वीडियो रेणुका केसरमोडवर बग्गे तरजनी रेणुका केसरमोडवर भारतीय समकालीन चित्रकलाविदरल्ली प्रमुखरागिद्दारे यूरोपिनल्ली तन्न सहयोगद कला प्रदर्शनगळु मत्तु कार्यक्रमगळल्ली भागवहिसुव मूलक अंतरराष्ट्रीय मट्टदल्ली प्रसिद्धरागिद्दारे ಹಾಗೆ ಭಾರತದಲ್ಲಿ ಕೆಲವು ಅಂತಾರಾಷ್ಟ್ರೀಯ ಕಲಾ ವಿಚಾರ ಸಂಕೀರ್ಣಗಳು ಮತ್ತು ಪ್ರದರ್ಶನಗಳನ್ನು ಸಹ ನಿರ್ವಹಿಸಿದ್ದಾರೆ ಇನ್ನು ರೇಣುಕಾ ಅವರು 1957ರಲ್ಲಿ ತುಮಕೂರು ಜಿಲ್ಲೆಯ ಕೆಸರಮುಡು ಗ್ರಾಮದಲ್ಲಿ ಜನಿಸಿದ್ದರಿಂದ ರೇಣುಕಾ ಕೆಸರಮುಡು ಎಂದು ಕರೆಯಲಾಗುತ್ತದೆ ಇವರ ವಿದ್ಯಾಭ್ಯಾಸದ ಬಗ್ಗೆ ಹೇಳಬೇಕೆಂದರೆ ಬೆಂಗಳೂರಿನ ಕರ್ನಾಟಕ ಚಿತ್ರಕಲಾ ಪರಿಷತ್ತಿನ ಕಲಾ ಇತಿಹಾಸದಲ್ಲಿ ಮಾಸ್ಟರ್ ಆಫ್ ಫೈನ್ ಆರ್ಟ್ಸ್ ಅಣ್ಣಾಮಲೈ ವಿಶ್ವವಿದ್ಯಾಲಯ ಚೆನ್ನೈನಿಂದ ಇತಿಹಾಸದಲ್ಲಿ ಮಾಸ್ಟರ್ ಆಫ್ ಆರ್ಟ್ಸ್ ಮತ್ತು ಬೆಂಗಳೂರಿನ ವಿಶ್ವವಿದ್ಯಾಲಯದಿಂದ ಬ್ಯಾಚುಲರ್ ಆಫ್ ಸೈನ್ಸ್ ಅನ್ನು ಹೊಂದಿದ್ದಾರೆ ಹಾಗೆ 5 ವರ್ಷಗಳ ಕಾಲ ಚಿತ್ರಕಲೆಯಲ್ಲಿ ಒಂದನೇ ಶ್ರೇಣಿಯೊಂದಿಗೆ ಸರ್ಕಾರಿ ಡಿಪ್ಲೊಮಾ ಮತ್ತು ಬೆಂಗಳೂರಿನ ಕೇನ್ ಸ್ಕೂಲ್ ಆಫ್ ಆರ್ಟ್ಸ್ ನಿಂದ ಚಿನ್ನದ ಪದಕವನ್ನು ಪಡೆದಿದ್ದಾರೆ ಹಾಗೆ ಬೆಂಗಳೂರಿನಲ್ಲಿ ಕರ್ನಾಟಕ ಲಲಿತ ಅಕಾಡೆಮಿ ಸದಸ್ಯರಾಗಿ ಮತ್ತು ಲಲಿತ ಕಲಾ ಉಪನ್ಯಾಸಕರಾಗಿ ಸೇವೆ ಸಲ್ಲಿಸಿದ್ದಾರೆ ಇನ್ನು ರೇಣುಕಾ ಅವರ ಪ್ರಶಸ್ತಿಗಳು ಮತ್ತು ಗೌರವಗಳ ಬಗ್ಗೆ ಮಾತಾಡಬೇಕು ಅಂತಂದ್ರೆ ಭಾರತದಲ್ಲಿನ ರಾಷ್ಟ್ರೀಯ ಕಲಾ ಸ್ಪರ್ಧೆಗಳಲ್ಲಿ ಹಲವಾರು ಪ್ರಶಸ್ತಿಗಳನ್ನು ಪಡೆದಿದ್ದಾರೆ ಮತ್ತು ಇವರ ಕಲೆಗಾಗಿ ಹಲವಾರು ಸ್ಥಳೀಯ ಪ್ರಶಸ್ತಿಗಳು ಪಡೆದಿದ್ದಾರೆ ಇದರಲ್ಲಿ ಪ್ರಮುಖವಾದವು ಯಾವುದೆಂದರೆ 1993ರಲ್ಲಿ ಕರ್ನಾಟಕ ಚಿತ್ರಕಲಾ ಪರಿಷತ್ತು ಬೆಂಗಳೂರಿನಿಂದ ಅಖಿಲ ಭಾರತ ಕಲಾ ಸ್ಪರ್ಧೆ 1987 1988 ಮತ್ತು 1989ರಲ್ಲಿ ಮುಂಬೈನ ಭಾರತೀಯ ಶಿಕ್ಷಣ ಮಂಡಳಿಯಿಂದ ಅಖಿಲ ಭಾರತ ಕಲಾ ಸ್ಪರ್ಧೆ 1997ರಲ್ಲಿ ಮೈಸೂರು ದಸರಾದಲ್ಲಿ ಅಖಿಲ ಭಾರತ ಕಲಾ ಸ್ಪರ್ಧೆ 2009ರಲ್ಲಿ ಬಿಜಾಪುರದಲ್ಲಿ ಅಖಿಲ ಭಾರತ ಕಲಾ ಸ್ಪರ್ಧೆ 1994ರಲ್ಲಿ ತುಮಕೂರಿನಲ್ಲಿ ಉತ್ತಮ ಶಿಕ್ಷಕಿ ಪ್ರಶಸ್ತಿ 1993ರಲ್ಲಿ ತುಮಕೂರಿನಲ್ಲಿ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ 1999ರಲ್ಲಿ ತುಮಕೂರಿನ ರೋಟರಿ ಕ್ಲಬ್ನಿಂದ ರೋಟರಿ ಪ್ರಶಸ್ತಿಗಳನ್ನು ಪಡೆದಿದ್ದಾರೆ ಇವಿಷ್ಟಲ್ಲದೆ ರೇಣುಕವರ ಕಲಾಕೃತಿಗಳನ್ನು ಫಿನ್ಲ್ಯಾಂಡ್ ರೊಮಾನಿಯಾ ಮತ್ತು ಭಾರತದಲ್ಲಿ ಹಲವಾರು ಏಕವ್ಯಕ್ತಿ ಕಲಾ ಪ್ರದರ್ಶನಗಳನ್ನು ಪ್ರದರ್ಶಿಸಲಾಗಿದೆ ಭಾರತದಲ್ಲಿ ಇವರ ಏಕವ್ಯಕ್ತಿ ಪ್ರದರ್ಶನಗಳನ್ನು ಆಯೋಜಿಸಿರುವ ಗ್ಯಾಲರಿಗಳು ಯಾವುದೆಂದರೆ ಗೋವಾದ ಲಲಿತ ಕಲಾ ಅಕಾಡೆಮಿ ಮುಂಬೈನ ಬಜೆಟ್ ಆರ್ಟ್ ಗ್ಯಾಲರಿ ಚೆನ್ನೈನ ಲಲಿತ ಕಲಾ ಅಕಾಡೆಮಿ ತುಮಕೂರಿನ ಕಲ್ಪಕುಂಚ ಆರ್ಟ್ ಗ್ಯಾಲರಿ ಮತ್ತು ಮೈಸೂರಿನ ಜಯಚಾಮರಾಜರ ಅಕಾಡೆಮಿ ಆಫ್ ವಿಜುವಲ್ ಆರ್ಟ್ಸ್ ಜೊತೆಗೆ ಕರ್ನಾಟಕ ಚಿತ್ರಕಲಾ ಪರಿಷತ್ತು ಒಕ್ಕೂಟ ಬೆಂಗಳೂರಿನ ಫ್ರಾಂಚೈಸಿಯಡಿ ಬೆಂಗಳೂರು ಮತ್ತು ವೆಂಕಟಪ್ಪ ಆರ್ಟ್ ಗ್ಯಾಲರಿಗಳು ಸಹ ಇವೆ ಇನ್ನು ಅಂತಾರಾಷ್ಟ್ರೀಯವಾಗಿ ರೇಣುಕವರ ವರ್ಣಚಿತ್ರಗಳು ನೇಪಲ್ಸ್ ಮಿಲನ್ ಟುರನ್ ಕಾರ್ಸಿಕೋ ವರ್ಸೆಲ್ಲಿ ಸ್ಕಾಂಪಿಯೋ ಮತ್ತು ಇಟಲಿಯ ರೋವೆಂಟರಿಯಲ್ಲಿ ಗುಂಪು ಪ್ರದರ್ಶನಗಳ ಭಾಗವಾಗಿದೆ ಫಿನ್ಲ್ಯಾಂಡಿನಲ್ಲಿ ಕಂಗಸಾಲ ರೋಂಕೋ ಮತ್ತು ಸಿನಜೋಕಿಯಲ್ಲಿ ಇವರ ಕಲಾಕೃತಿಗಳನ್ನು ಪ್ರದರ್ಶಿಸಲಾಗಿದೆ ಜಕಾರ್ತಾ ನ್ಯೂಯಾರ್ಕ್ ನಗರ ಸ್ಲೋವಾಕಿಯಾ ಬ್ರೆಜಿಲ್ ಸ್ಯಾಂಟಿಯಾಗೋ ಮತ್ತು ಗಾನಾಗಳಲ್ಲಿ ಇವರ ಕಲಾಕೃತಿಯೊಂದಿಗೆ ಇತರ ಪ್ರದರ್ಶನಗಳು ಸಹ ಇವೆ ಮುಖ್ಯವಾಗಿ ರೇಣುಕಾ ಫಿನ್ಲ್ಯಾಂಡಿನ ಅಮಿಂಗ್ಲಿನ ಇಟಲಿಯ ಸ್ಕಾಂಪಿಯಾ ಮತ್ತು ಸಾರ್ಮಾನು ಹಾಗೆ ಭಾರತದ ಗುಲ್ಬರ್ಗದಲ್ಲಿರುವ ಐಡಿಯಲ್ ಫೈನ್ ಆರ್ಟ್ಸ್ ಇನ್ಸ್ಟಿಟ್ಯೂಟ್ ಮತ್ತು ಎಸ್ಜಿಎಂ ಸೇರಿದಂತೆ ಹಲವಾರು ಅಂತಾರಾಷ್ಟ್ರೀಯ ಕಲಾ ವಿಚಾರ ಸಂಕಿರಣಗಳಲ್ಲಿ ಭಾಗವಹಿಸಿದ್ದಾರೆ ತುಮಕೂರಿನ ಶ್ರೀ ಶಿವಕುಮಾರ ಸ್ವಾಮೀಜಿಯವರ ಜನ್ಮ ಶತಮಾನೋತ್ಸವ ನೆನಪಿಗಾಗಿ ಸಿದ್ಧಗಂಗಾ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ಸೆಂಟ್ರಸ್ ಅಂತಾರಾಷ್ಟ್ರೀಯ ಕಲಾ ವಿಚಾರ ಸಂಕಿರಣವನ್ನು ಸಹ ಆಯೋಜಿಸಿದ್ದಾರೆ ಭಾರತದಲ್ಲಿ ಇವರ ಭಾಗವಹಿಸಿಗಳಲ್ಲಿ ಮಂಗಳೂರು ಮೈಸೂರು ಬಿಜಾಪುರ ರಾಷ್ಟ್ರೀಯ ಶಿಬಿರಗಳು ಬೆಂಗಳೂರು ತುಮಕೂರು ಬಿಳಗಿ ಬೀದರ್ ದೊಡ್ಡಬಳ್ಳಾಪುರ ರಾಮನಗರ ಮತ್ತು ಮೈಸೂರು ರಾಜ್ಯ ಶಿಬಿರಗಳು ಸಹ ಸೇರಿವೆ ಇನ್ನು ರೇಣುಕಾ ಅವರ ವೈವಾಹಿಕ ಜೀವನ ಬಗ್ಗೆ ಹೇಳಬೇಕೆಂದರೆ ಪ್ರಸ್ತುತವಾಗಿ ರೇಣುಕಾ ಅವರು ತುಮಕೂರಿನಲ್ಲಿ ವಾಸವಿದ್ದಾರೆ ಇವರ ಕಲಾಕೃತಿಗಳನ್ನು ಬೆಂಗಳೂರಿನ ಕಲಾ ಗ್ಯಾರೇಜ್ ಮೂಲಕ ನಿಯೋಜಿಸಲಾಗಿದೆ ಇವರ ಪತಿ ಬಿಎಸ್ ಮಲ್ಲಿಕಾರ್ಜುನ ಅವರು ಸಂಗೀತಗಾರರು ಮತ್ತು ರಂಗಭೂಮಿ ನಟರಾಗಿದ್ದಾರೆ ಕೊನೆಯದಾಗಿ ಹೇಳಬೇಕೆಂದರೆ ರೇಣುಕಾ ಅವರ ಸಾಧನೆ ಎಲ್ಲರಿಗೂ ಪ್ರೇರಣೆಯಾಗಲಿ ಅನ್ನೋದೇ ನಮ್ಮಗಳ ಆಶಯ ಈ ಒಂದು ಮಾಹಿತಿ ನಿಮಗೆ ಉಪಯುಕ್ತ ಅನಿಸಿದರೆ ನಿಮ್ಮ ಸ್ನೇಹಿತರು ಕೂಡ ಶೇರ್ ಮಾಡಿ ಹಾಗೆ ನಮ್ಮ ಚಾನೆಲ್ ಪ್ಲೇಲಿಸ್ಟಲ್ಲಿ ತುಂಬನೇ ಕನ್ನಡ ಪುಸ್ತಕಗಳ ವಿವರಣೆ ನೀಡಿದ್ವಿ ದಯವಿಟ್ಟು ನೋಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ ಧನ್ಯವಾದಗಳು